ದಿಶಯನ ಮುರಹರ ವಾರಿ ದಿಶಯನ ಮುರಹರ ಬಕುತ ಹಿತಕರ ದುರಿತ ಹರ ಪೊರೆ ವಾರಿ ದಿಶಯನ ಮುರಹರ ವೇದವನು ಬೋಧೆ ಜಗದಲ್ಲಿ ಸಾಧಿಸಿದೆದನು ದಾರಿ ಪದರರ ವೇದವನು ಬೋಧೆ ಜಗದಲ್ಲಿ ಸಾಧಿಸಿದೆದನು ದಾರಿ ಪದರರ ಮುದದಿ ಮುಕುತಿಯ ಪದವನೆಸಗ ಪದಮರ ಸುರ ಚಿರ ಧರಿಸು ವಿಮಲ ಮುದದಿ ಮುಕುತಿಯ ಪದವನೆಸಗ ಪದಮರ ಸುರ ಚಿರ ಧರಿಸು ವಿಮಲ ವಾರಿ ದಿಶಯನ ಮುರಹರ ಬಕುತ ಹಿತಕರ ದುರಿತ ಹರ ಪೊರೆ ವಾರಿ ದಿಶಯನ ಮುರಹರ ಪೊರೆಯೊ ಬಕುತರ ಮುರೆಯನೋ ಋಣ ಮತನ ಗಾನೇನೊಳು ಪೊರೆಯೊ ಬಕುತರ ಮುರೆಯನೋ ಋಣ ಮತನ ಗಾನೇನೊಳು ಗುರದೊಳತಿಸಿದ ಬೆಸಗನೋ ಕರುಣದಲ್ಲಿ ಸಮ್ಮತಿಸಿದ ಗುರದೊಳತಿಸಿದ ಬೆಸಗನೋ ಕರುಣದಲ್ಲಿ ಸಮ್ಮತಿಸಿದ ಪರಮ ಗುಣ ಕರುಣ ಭರಣ ಶರಣ ವರಣ ಪರಮ ಗುಣ ಕರುಣ ಭರಣ ಶರಣ ವರಣ ವರಣ ಧ್ವನಿ ಪತಿ ವಿಮಲ ಪನಿಶಯನ ವರಣ ಧ್ವನಿ ಪತಿ ವಿಮಲ ಪನಿಶಯನ ನಯನ ಮರವಾರಿ ದಿಶಯನ ಮುರಹರ ಬಕುತ ಹಿತಕರ ದುರಿತ ಹರ ಪೊರೆ ವಾರಿ ದಿಶಯನ ಮುರಹರ ವಾರಿ ದಿಶಯ ಮುರಹರ ವಾರಿ ದಿಶಯನ ಮುರಹರ ಕೃಷ್ಣ ಕೃಷ್ಣ ಪೊರೆಯೊ ಬಕುತರ ಮುರೆಯನೋ ಋಣ ಮತನ ಗಾನೇನೊಳು ಪೊರೆಯೊ ಬಕುತರ ಮುರೆಯನೋ ಋಣ ಮತನ ಗಾನೇನೊಳು ಗುರದೊಳತಿಸಿದ ಬೆಸಗನೋ ಕರುಣದಲ್ಲಿ ಸಮ್ಮತಿಸಿದ ಗುರದೊಳತಿಸಿದ ಬೆಸಗನೋ ಕರುಣದಲ್ಲಿ ಸಮ್ಮತಿಸಿದ ಪರಮ ಗುಣ ಕರುಣ ಭರಣ ಶರಣ ವರಣ ಪರಮ ಗುಣ ಕರುಣ ಭರಣ ಶರಣ ವರಣ ವರಣ ಧ್ವನಿ ಪತಿ ವಿಮಲ ಪನಿಶಯನ ವರಣ ಧ್ವನಿ ಪತಿ ವಿಮಲ ಪನಿಶಯನ ನಯನ ಮರವಾರಿ ದಿಶಯನ ಮುರಹರ ಬಕುತ ಹಿತಕರ ದುರಿತ ಹರ ಪೊರೆ ವಾರಿ ದಿಶಯನ ಮುರಹರ ವಾರಿ ದಿಶಯ ಮುರಹರ ದಿಶಯನ ಮುರಹರ ಕೃಷ್ಣ ಕೃಷ್ಣ ಆಹಾ ಜಗತ್ರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮನು ತನ್ನ ಆತ್ಮ ಸಂರಕ್ಷಣೆಯನ್ನು ಎಷ್ಟು ಜಾಗರೂಕತೆಯಿಂದ ಕಲ್ಪಿಸಿಕೊಂಡಿರುವನು. ಅನುಗಾಲವು ಈ ಹಾದಿ ಪುರುಷನ ಪಾದ ಸಾನ್ನಿಧ್ಯವನ್ನು ಹೊಂದಿದ ಭಕ್ತರಲ್ಲವೇ ಸುಪುತಶಾಲಿಗಳು.
ಭವನದ ಶೃಂಗಾರ ವೈಭವ. ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲ ಚರ್ಯ ಹೋಗಿದ ಏನಿ ಭವನದ ವೈಭವ, ನೋಡಲ ನಂದ ಹೋಗಿದ, ನೋಡಲ ನಂದ ಹೋಗಿದ ಏನಿ ಭವನದ ವೈಭವ, ನೋಡಲ ಚರ್ಯ ಹೋಗಿದ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗ ಹೇಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗ ಹೇಗೆ ತಳತಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗ ಹೇಗ ತಳತಳಿಸುತ್ತಿವೆ. ದೇವಲೋಕಾದಿ ಲೋಕ ಬೆರಗಿದರಗಿಳಿದಂತಿದೆ. ಬಲ ಬಲ ಬಲವ ದೇವಲೋಕಾದಿ ಲೋಕ ಬೆರಗಿದರಗಿಳಿದಂತಿದೆ. ಎನಿತು ಈ ಕೃಷ್ಣನ ಸರ್ಪದ ಸಿರಿತನ, ಎನಿತು ಈ ಕೃಷ್ಣನ ಸರ್ಪದ ಸಿರಿತನ, ಏನಿ ಭವನದ ವೈಭವ, ನೋಡಲ ಚರ್ಯ ಹೋಗಿ ಏನಿ ಭವನದ ವೈಭವ, ನೋಡಲ ನಂದ ಹೋಗಿದ, ನೋಡಲ ನಂದ ಹೋಗಿ ಏನಿ ಭವನದ ವೈಭವ, ನೋಡಲ ಚರ್ಯ ಹೋಗಿ ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಏನಿ ಭವನದ ಶೃಂಗಾರ ವೈಭವ, ನವರತ್ನ ಖಚಿತವಾದ ಮಂಟಪಗಳು, ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಆ ದೇವೇಂದ್ರನ ಅಮರಾವತಿಯನ್ನೇ ನೋಚಿಸುವಂತೆ ಕಂಗೊಳಿಸುತ್ತಿದೆಯಲ್ಲ ಈ ಮಾಧವನ ಭವನ. ಅಬ್ಬಬ್ಬ, ಸೃಷ್ಟಿಕರ್ತನೇನಾದರೂ ತನ್ನ ಸೌಂದರ್ಯದ ಸೊಬಗನ್ನೆಲ್ಲ ಈ ದ್ವಾರಕಾ ನಗರದಲ್ಲಿ ಬಿಟ್ಟು ಹೋದರೆ, ಈ ಭವನವನ್ನು ಕಂಡಾಕ್ಷಣ ನನ್ನ ಮನವು ಮೋಡಗಳಂತೆ ಕರಗಿ ಮಳೆಗರದಂತೆ ಭಾಸವಾಗುತ್ತಿದೆಯಲ್ಲ. ಸುಗಂಧ ಸೂಸುವ ತರುಲತೆಗಳು, ಜೀವಂತ ಸುಂದರಿಯಂತಿರುವ ಶಿಲಾ ಬಾಲಿಕೆಯರು, ನನ್ನ ನೋಡುತ್ತ ಮನವ ಕಾಡು ಸಪ್ತರೂಪ ಶಿಲೆಗಳ, ನನ್ನ ನೋಡುತ್ತ ಮನವ ಕಾಡು ಸಪ್ತರೂಪ ಶಿಲೆಗಳ, ಮುಟ್ಟಲೆ ಮುದ್ದಾಡಲೆ ಬಾಗಿ ಬಳುಗುವ ಲತೆಗಳ, ಮುಟ್ಟಲೆ ಮುದ್ದಾಡಲೆ ಬಾಗಿ ಬಳುಗುವ ಲತೆಗಳ, ಕೃಷ್ಣನ ರಸಿಕತನವನ್ನು ನೋಡುತ್ತಿರುವುದೀ ಭವನವು, ಕೃಷ್ಣನ ರಸಿಕತನವನ್ನು ನೋಡುತ್ತಿರುವುದೀ ಭವನವು. ಮಮತೆಯೋ ಭ್ರಾಂತಿಯೋ ಒಂದು ನಾ ಹರಿಯನು, ಮಮತೆಯೋ ಭ್ರಾಂತಿಯೋ ಒಂದು ನಾ ಹರಿಯನು. ಏನಿ ಭವನದ ವೈಭವ, ನೋಡಲಾಶ್ಚರ್ಯ ಹೋಗಿದ ಏನಿ ಭವನದ ವೈಭವ, ನೋಡಲ ನಂದ ಹೋಗಿದ, ನೋಡಲ ನಂದ ಹೋಗಿದ ಏನಿ ಭವನದ ವೈಭವ, ನೋಡಲಾಶ್ಚರ್ಯ ಹೋಗಿ ಏನಿ ಭವನದ ವೈಭವ. ವೈಭವ ವೈಭವ ಚಿತ್ತ
ಕಲೆಗಳ ವೈಭವ ಸುಗಂಧ ಸೂಸುವ ತರುಲತೆಗಳು, ಜೀವಂತ ಸುಂದರಿಯಂತಿರುವ ಶಿಲಾ ಬಾಲಿಕೆ, ತಾವರೆಯಂತಹ ವದನ, ನಕ್ಷತ್ರದಂತಹ ನಯನ, ಸಂಪಿಗೆಯಂತಹ ನಾಸಿಕ, ಬಳ್ಳಿಯಂತೆ ಬೆಳಕುತ್ತಿರುವ ಈ ನಡುವು, ಇವರನ್ನು ನೋಡುತ್ತಿದ್ದರೆ, ಇವರೀರ್ವರನ್ನು ನೋಡುತ್ತಿದ್ದರೆ ನಾನೇ ಒಮ್ಮೆ ಬಿಗಿಲಪ್ಪಲೆ. ಹಲೋ, ಹಲೋ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸುಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುರು ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನ ಈಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲೆ ಬಲ ಅಂತ ಕೇರಿ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಬಲ ಬಲ ಚಕ್ರ ದರ್ತಕೇರಿ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದ ಧೀರ ಪ್ರಚಂಡ ಕೌರವ, ರಣರಂಗದ ಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಗುರುನಂದನ, ಸುಸ್ವಾಗತ ಸ್ವಾಗತ ಗುರುನಂದನ. ಕರದಲ್ಲಿ ಗದೆಯಂ ಹಿಡಿದಿಹ ವೀರ ಶರೀರವೇ ಮದಿಸಿದ ಹುಲಿಯಾಕಾರ, ಕರದಲ್ಲಿ ಗದೆಯಂ ಹಿಡಿದಿಹ ವೀರ ಶರೀರವೇ ಮದಿಸಿದ ಹುಲಿಯಾಕಾರ, ಉರಿ ಮೀಸೆಯ ದೊರೆ ಈ ಸರದಾರ, ಕೌರವೇಶ್ವರ. ಉರಿ ಮೀಸೆಯ ದೊರೆ ಈ ಸರದಾರ, ಉರಿ ಮೀಸೆಯ ದೊರೆ ಈ ಸರದಾರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು
ಭಂಗಿಯು ಬಲು ಗಂಭೀರ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ವೈಯಂ ದುರ್ಯೋಧನ. ಸ್ವಾಗತ ವೈಯಂ ದುರ್ಯೋಧನ. ಸ್ವಾಗತ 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 ಗುರುನಂದನ ಗುರುನಂದನ. ಚಾಚಾ ಏನಿ ಭ್ರಾಂತು, ಏನಿ ಭ್ರಾಂತು. ಎಲ್ಲವೂ ನನ್ನ ಕನಸಿನಂತೆ ಭಾಸವಾಗುತ್ತಿದೆಯಲ್ಲ, ಅಥವಾ ಕೃಷ್ಣನ ಮಾಯೆ ಏನಾದರೂ ನನ್ನನ್ನು ಆವರಿಸಿರುವುದೇ? ಕೃಷ್ಣ, ನಿನ್ನ ಮಾಯಾ ಶಯನಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಗೌರವೇಶ್ವರ. ಸಮಗ್ರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರೆಯ ಕುವರ, ಗಾಂಧಾರಿಯ ಗರ್ಭ ಸಂಜಾತ ಕೌರವೇಶ್ವರನ ಭವನಕ್ಕಿಂತಲೂ ಈ ನಿನ್ನ ಭವನವು ಅತಿಶಯವೇ, ರಮಣೀಯವೇ, ಶೋಭಾಯಾನಮಾನವೇ? ಅಸಂಭವ. ಅಂತೂ ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ದಾಯಾದಿಗಳ ಕಣ್ಣು ತಪ್ಪಿಸಿ ಮೊದಲೇ ದ್ವಾರಕಾ ನಗರಕ್ಕೆ ಬಂದಾಯಿತು. ಇನ್ನು ನನ್ನ ಭಾಗ್ಯೋದಯವು ಹೇಗಿರುವುದೆಂದು ನೋಡಿದೆ. ಸಾತ್ಯಕ್ಕೆ ಎಲ್ಲಿ ನಿಮ್ಮ ಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವುದು. ಇನ್ನೇನು ಎಚ್ಚರಗಳು, ಬನ್ನಿ ಪೀಠದಲ್ಲಿ ಕುಳಿತು. ಏನು? ಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವಂತೆ. ವಸಂತ ಕುಸುಮಾಗ್ರಣಿತ ಕುಸುಮದರ ಸುಗಂಧ ಪರಿಮಳ ಕಂಪಿನಿಂದ ಕೂಡಿದ ಚತುರ್ದಶ ಭುವನಗಳಲ್ಲಿಯೇ ಅಚಲ ಕೀರ್ತಿ ಗಳಿಸಿ ಮರೆದ ಮಥುರಾ ನಗರಿಯ ಹರಸು ನಂದಗೋಪಾಲನು ಹಗಲು ವೇಳೆಯಲ್ಲಿಯೇ ನಿದ್ರಿಸುತ್ತಿರುವನೆಂದರೆ ಕಾರಣವೇನು ಇರಲೇಬೇಕು. ಇರಲಿ ಇರಲಿ, ಈತನು ಎಚ್ಚರಗೊಳ್ಳುವವರೆಗೂ ಈ ಮಂದಿರದಲ್ಲಿ ಕಾದು ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವ. ಸಾತ್ವಿಕಿ, ರಾಜ್ಯಭಾರವನ್ನೆಲ್ಲ ಅಣ್ಣನಾದ ಬಲರಾಮನಿಗೊಪ್ಪಿಸಿ ತಾನು ಮಾತ್ರ ಸುಖ ತಲ್ಪದಲ್ಲಿ ಲೀನವಾಗಿರುವ ಈ ನಿಮ್ಮ ಕೃಷ್ಣನು ಎಂತಹ ಸುಖ ಪುರುಷನೆಯ. ಅದರಲ್ಲಿ ಸಾತ್ವಿಕಿ, ನಿನ್ನ ಬಳಿ ಒಂದು ಮಾತು. ಏನದು ಕುರ್ರಾಜ? ಆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಅದಕ್ಕೆ ನಾವು ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ ಸಾತ್ವಿಕಿ? ಏಕೆಂದರೆ ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮನೆಲ್ಲರೂ ನಾವು ಅಲ್ಲೇ ಇರುವೆವು. ಸರಿ ಸರಿಯಾಗಿ ಹೇಳಿದೆ ಸಾತ್ವಿಕಿ. ಶ್ರೀಕೃಷ್ಣ ಪರಮಾತ್ಮನೇನಾದರೂ ನಮ್ಮ ಪಕ್ಷವನ್ನು ವಹಿಸದ್ದೇ ಆದರೆ ಮಾಧವನ ಸಹಿತ ಯಾದವರ ಸೈನ್ಯವು ನಮ್ಮ ಕೈವಶ ಅಲ್ಲವೇ ಸಾತ್ವಿಕಿ? ಹೌದು, ಸಂದೇಹವಿಲ್ಲ. ಬನ್ನಿ ಪೀಠದಲ್ಲಿ ಕುಳಿತು. ಹಾಗೆ ಆಗಲಿ ಸಾತ್ವಿಕಿ. ನಾನಾರು ಚಂದ್ರಕುಲ ಚಕ್ರೇಶ್ವರ ಅಹಿತಾಮಹ ದಿಗ್ಜಿಗಂತನಾದ ನಾನು ಈ ಗೋಪಾಲಕನ ಪಾದದಡಿಯಲ್ಲಿ ಕುಳಿತುಕೊಳ್ಳುವುದು ಅಸಂಭವ, ಅಪಮಾನ. ಈ ಕುರು ಸಾರ್ವಭೌಮನಿಗೆ ಉಚಿತವಾದ ಸ್ಥಾನ. ಮಧುಸೂದನ ಈ ದೀನನ ಮೊರೆ
ಸಲಗುವ ದಾನವ ವೈರಿ ದೀನರ ಸಲಗುವ ದಾನವ ವೈರಿ ದಾನವ ಮಾತೆನು ಕೃಪೆ ತೋರೋ ಹರಿಯೇ ದಾನವ ಮಾತೆನು ಕೃಪೆ ತೋರೋ ಹರಿಯೇ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ವಾಸುದೇವ ಹೇ ಪರಮಾತ್ಮ ಕೇಶವ ನಿನ್ನಯ ನಾಮಾಮೃತವ ಕೇಶವ ನಿನ್ನಯ ನಾಮಾಮೃತವ ನೆಲೆಯುತ್ತೆ ನಲಿಯುತ್ತೆ ನೀ ನನ್ನ ಜೀವ ನೆಲೆಯುತ್ತೆ ನಲೆಯುತ್ತೆ ನೀ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ನಿನಗಾಗಿ ಇಂದು ಓಡೋಡಿ ಬಂದೆ ನಿನಗಾಗಿ ಇಂದು ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ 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 ಸಾರ್ಥಕಿ ಎಲ್ಲಿ ನನ್ನ ಪ್ರಾಣಸಕನು ಇನ್ನೆಲ್ಲಿ ನಿನ್ನ ಪ್ರಾಣಸಕನು? ಏಕೆ ಏನಾಯಿತು ಅದನ್ನು ನಾನು ಹೇಳಲಾರೆ, ನೀನೇ ನೋಡು. ಓಹೋ ದುರ್ಯೋಧನ ನನಗಿಂತಲೇ ಮೊದಲೇ ದ್ವಾರಕೆಯಲ್ಲಿ ಇದೆಂತ ವಿಳಂಬನೆ ಸಾರ್ಥಕಿ ನಿನ್ನ ಆಲಸ್ಯ ಪೌರುದ್ಧ ಫಲದಿಂದ ದುರ್ಯೋಧನನು ಶ್ರೀಕೃಷ್ಣ ಸಹಾಯವನ್ನು ಪಡೆಯುವನು. ಇದೆಂತಹ ವಿಡಂಬನೆ ಪಾರ್ಥ? ಇದು ಇದು ವಿಳಂಬನೆ ಅಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ್ಯ. ಅಥವಾ ನಾವು ಮರುಗುವುದಾದರೆ ಏಕೆ? ಕೌರವರು ನಮ್ಮ ಆತ್ಮೀಯ ಬಂಧುಗಳಲ್ಲವೇ? ವಾಸುದೇವನ ಕೃಪಾ ದೃಷ್ಟಿ ಅವರ ಮೇಲೆ ಬಿದ್ದರೆ ನಮಗೆ ಇದು ಆನಂದದ ವಿಷಯವೇ? ಯುಧಿಷ್ಠರನ್ನು ತನ್ನ ನಾಲ್ವರನ್ನು ಕುಲೋಪಿತರಾದ 4 ಸಹೋದರರು ಪಾಂಚಾಲಿ ಸಂಗಡ ಚಿರದನ ಸಲುವಾಗಿ ವನವಾಸಕ್ಕೆ ತೆರಳುವರು. ಅರ್ಜುನ, ನನ್ನನ್ನು ನೋಡಿ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವಷ್ಟೇ ನಾನು ಹೊರಟೆ. ಆದರೆ ನನ್ನ ಸುದೈವ ಬಲದಿಂದ ನಿನಗಿಂತ ಮೊದಲೇ ದ್ವಾರಕೆಗೆ ಬಂದಿರುವೆನು. ಯೋಧನ ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಭಾವನ ರೂಪದ ಫಲವು ಅವರಿಗೆ ದೊರಕುವುದು. ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಂದರ್ಭದಲ್ಲಿ 4-6 ಕಡೆ ತಿರುಗಿದರಲ್ಲವೇ ನನ್ನಂತಹ ರಾಜನ ಸಹಾಯ ಸಹಕಾರ ದೊರಕುವುದು. ಯೋಧನ, ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಬೇಕು ಇಚ್ಛೆಯಿಂದ ಬಂದಿರುವನು. ನೀನು ಯಾವ ಇಚ್ಛೆಯಿಂದಾದರೂ ಬಾ, ಆದರೆ ಈ ಬಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಪಾರ್ಥ ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ಪವಿತ್ರವಾದ ರಕ್ತವು ಹರಿಯುತ್ತಿಲ್ಲ ಎಂದು ನಾನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ. ನೀನು ಮರೆಯಬೇಡ. ರಾಜಮುಕುಟವನ್ನು ಧರಿಸಬೇಕೆಂಬ ತ್ವಚ್ಚಾಕಾಂಕ್ಷೆಯು ಇವನನ್ನು ಅಲ್ಲಿಂದ ಇಲ್ಲಿಯವರೆಗೂ ಕರೆತಂದದ್ದು. ವೃಥಾ ದಣಿದು ಬಂದ ಪಾರ್ಥ
ನಡೆಯಲಿ ನಡೆಯಲಿ ನನ್ನ ಚತುರ್ಥಯ ಕೌಶಲ್ಯ. ಹೇ ವಾಸುದೇವ, ವಾಸುದೇವ ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರವನ್ನು ಹರಿಸು, ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, ಈ 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ. ಶಬರಿಗ ಭಯನಿಟ್ಟ ಪ್ರಭುವೇ ಕೇಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವ ತಾಳು. ಏನು ನಿನ್ನೆಯ ಲೀಲೆ ದೀನ ದಯಾಳು. ಶ್ರೀಗರ್ದಿಂ ಜಾಗೃತನಾಗು, ಶ್ರೀಗರ್ದಿಂ ಜಾಗೃತನಾಗು. ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ. ಪರಮ ಕೃಪಾಳು. ವಾಸುದೇವ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ಹಿಡಿಸೋ ಲೋಕದ ಭವ ಬಂಧನ, ಹಿಡಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಅಗೆಗಳ ನಗದೀರಾಗಿಸದೆ ಯೋಗ ನಿರ್ದಯಂ ಜಾಗೃತನಾಗೋ. ಅಗೆಗಳ ನಗದೀರಾಗಿಸದೆ ಯೋಗ ನಿರ್ದಯಂ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ಹಿಡಿಸೋ ಲೋಕದ ಭವ ಬಂಧನ, ಹಿಡಿಸೋ ಲೋಕದ ಭವ ಬಂಧನ. ಹೇ ಪರಮಾತ್ಮ ವಾಸುದೇವ, ಯುಗ ಯುಗದ ಪರ್ಯಂತ್ಯವು ನೀನು, ನಗು ನಗುತ್ತಲೇ ನೀ ಜಗವ ಬೆಳಗಿದೆ. ಯುಗ ಯುಗದ ಪರ್ಯಂತ್ಯವು ನೀನು, ನಗು ನಗುತ್ತಲೇ ನೀ ಜಗವ ಬೆಳಗಿದೆ. ಭೃಗುಮುನಿ ದಾಪದ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗುಮುನಿ ದಾಪದ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ಹಿಡಿಸೋ ಲೋಕದ ಭವ ಬಂಧನ, ಹಿಡಿಸೋ ಲೋಕದ ಭವ ಬಂಧನ. ಹೇ ಪರಮಾತ್ಮ ವಾಸುದೇವ, ಪಾಂಡವರ ಆರಾಧ್ಯವರೆಣ್ಯ, ಬ್ರಹ್ಮಾಂಡದಳು ನಿನೆ ಚರಣ್ಯ. ಪಾಂಡವರ ಆರಾಧ್ಯವರೆಣ್ಯ, ಬ್ರಹ್ಮಾಂಡದಳು ನೀನೆ ಚರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿಡದು. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿಡದು. ಭಾರತದ ಬಂದು ಕಾಯ್ದೆ ನೀನೆಂದು ಇಂದು ಮೌನವೇ ಜನಾರ್ದನ. ಭಾರತದ ಬಂದು ಕಾಯ್ದೆ ನೀನೆಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ಹಿಡಿಸೋ ಲೋಕದ ಭವ ಬಂಧನ.
ಧನಂಜಯ, ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಛಿ, ಈ ಚರಣದಡಿಯಲ್ಲಿ ಏಕೆ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ವಾಸುದೇವ, ನಿನ್ನ ಶರಣ ಸಂಧಿ ನನ್ನ ಮಹಾಪ್ರಸಾದ. ವಾಸುದೇವ, ಚಂದ್ರಕುಲ ಚಕ್ರೇಶ್ವರ. ಭಾವ, ಯಾವಾಗ ಬಂದೆ? ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಬಂದವರು ನೀವಾದರೂ ಎಚ್ಚರಿಸಬಹುದಾಯ್ತಲ್ಲ ಭಾವ. ಸಾರ್ವಭೌಮನಾದ ನೀನು ನನ್ನ ಸಮಯವನ್ನೇ ನಿರೀಕ್ಷೆ ಅಂತ ಆಯ್ತಲ್ಲ ಭಾವ. ಕೃಷ್ಣ, ನಿದ್ರೆ ಬಂದವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣ ಮಿತ್ರ ಅರ್ಜುನನು ಬಂದೊಡನೆ ಎದ್ದು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ. ಹಾಗೇನಿಲ್ಲ ಭಾವ, ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ಏಕಕಾಲದಲ್ಲಿ ನೀವೀರ್ವರು ಬರಲು ಕಾರಣ ಬರಸಿಡಿಲು ಬಡಿದಂತೆ ಭೀಕರ ಬರದಿಂದ ಬಂದಿರುವುದು ಗುರು ಪಾಂಡವರ ಸಂಗ್ರಾಮ. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರಬೇಕು. ಏನು ಗುರುಪಾಂಡವರ ಸಂಗ್ರಾಮವೇ? ಅರ್ಜುನ, ಪರಮಾತ್ಮ, ನೀನು ಸಹ ಯಾದವರ ಸೈನ್ಯವು ಸಹಾಯ ಬೇಡಲೆಂದು ಬಂದೆ ಎಂದು ತೋರುತ್ತಿರುವುದು. ಹೌದು ಪರಮಾತ್ಮ. ನೀನು ನಿದ್ರೆಯಿಂದ ಎಚ್ಚರಗೊಂಡಾಗ ನಿನ್ನ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ದೇವ. ಎಲ್ಲ ವಾಸುದೇವ, ನೀನು ನಮ್ಮ ಈರ್ವರಿಗೂ ಸಮಾನ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ನಿನ್ನ ಬಳಿಗೆ ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದಲ್ಲವೇ ಭಾವ? ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ನೀನು ಮೊದಲೇ ಬಂದ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡು. ಕಪಟಿ. ಅದಿರಲಿ, ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಆದರೆ ಈ ಯುದ್ಧದ ವಿಚಾರವಾಗಿ ನನ್ನ ಒಂದು ಸಲಹೆ ಇರುವುದು ಭಾವ. ಏನದು ನಿನ್ನ ಸಲಹೆ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಭಾವ, ಕೃಷ್ಣ, ನೀ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ. ನಿರಾಸೆ. ಭಾವ, ಕೃಷ್ಣ, ಭರತ ಕಂಡ ಪ್ರಳಯದಿಂದ ಲಾಭವ್ಯಾಧಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾಧಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಲಾಭವ್ಯಾರಿಗೋ. ಭಾವ, ಕೃಷ್ಣ, ಅರ್ಜುನ, ಪರಮಾತ್ಮ, ಸದೆಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸೆ. ಪರಮೇಶ್ವರ, ಕೃಷ್ಣ, ಸದೆಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸೆ. ಬಂಧು ಬಳಗರದಿಂದ
ಸಾಹಸ ಅನುಚಿತ ಭರತ ಕಂಡ ಪ್ರಳಯದ ಲಾಭವ್ಯಾರಿಗೋ ಲಾಭವ್ಯಾರಿಗೋ ಬಾವಾ ಕೃಷ್ಣ ಕೇವಲ ರಾಜ್ಯದ ಮೇಲಿನ ಆಸೆಯಿಂದ ಈ ಮಾತೃಭೂಮಿಯನ್ನು ತೋಯಿಸಿರಬೇಕೆ? ನೀವು ಪಾಂಡವರು ಅನ್ಯೋನ್ಯದ ಮೈತ್ರಿಯಿಂದಿರುವುದು ಉಚಿತವಲ್ಲವೇ ಬಾವ? ಕೃಷ್ಣ, ನಿನ್ನ ಹಿತವಚನವನ್ನು ಕೇಳಲು ನಾನು ಅಲ್ಲಿಂದ ಇಲ್ಲಿಗೆ ಬಂದವನಲ್ಲ. ಸತ್ತರೆ ಸಾನ್ನಿಧ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಈಗ ನೀನು ನನಗೆ ಸಹಾಯ ಮಾಡುವೆಯೋ ಅಥವಾ ಮುಂದೆ ಬರುವ ಅನರ್ಥಗಳನ್ನೆಲ್ಲ ನೀನೇ ಎದುರಿಸ ಸಿದ್ಧನಿರುವಾಗ ನನ್ನ ಮಾತುಗಳು ರುಚಿಸುವುದಿಲ್ಲ. ಆಗಲಿ ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆನು. ಆದರೆ ಅರ್ಜುನನು ನಿನಗಿಂತ ಚಿಕ್ಕವನು. ಆತನು ಕೇಳುವ ಮೊದಲ ಅಧಿಕಾರ ಆತನಿಗಿರುವುದು. ಈಗ ಕೇಳಿರಿ, ಅಪ್ರತಿಮ ವೀರಭಟರಿಂದ ಕೂಡಿದ ಬಲರಾಮ ಸಮೇತ ಯಾದವ 11 ಅಕ್ಷರಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನು ಮತ್ತೊಂದು ಕಡೆ. ಈ ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನೆನೇ ಅಪೇಕ್ಷಿಸುವೆನು. ತಥಾಸ್ತು ಬಾವಾ. ಯುದ್ಧ ವಿಮುಖನು ನಿರಸ್ತ್ರನೂ ಆದ ಈ ಕೃಷ್ಣನನ್ನು ಕಟ್ಟಿಕೊಂಡು ನನಗಾಗಬೇಕಾದ ಪ್ರಯೋಜನವಾದರೂ ಏನು? ಕೃಷ್ಣ, ನನಗೆ ನಿನ್ನ ಅಕ್ಷೋಹಿಣಿ ಸೈನ್ಯವೇ ಸಾಕು. ಅಲೆ ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ಎಷ್ಟೇ ಆಗಲಿ ಚಂದ್ರಕುಲ ಚಕ್ರೇಶ್ವರನಲ್ಲವೇ? ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ, ಬಾವ ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಕೃಷ್ಣ, ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಣಯ ಸಮರ. ಶತ್ರುದಾಹ ಪ್ರಚಂಡ ರಕ್ತಕೋಡಿಯ ಹರಿಸೆ. ಮೃತ್ಯುತಾಂಡವ ಪ್ರಳಯ ಸಿಂಹನ. ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ರಣಘೋ ಆಯುಧವಂ ಧರಿಸದಿರೆ. ಕೃಷ್ಣ, ರಣಘೋ ನೀ ಆಯುಧವಂ ಧರಿಸದಿರೆ. ಏಡಿ ಪಾಂಡವರ ಅದೆಂತು ಪಾಲಿಪೆಯೋ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ. ಏ ಮುಕುಂದ, ಕೃಷ್ಣ, ಭಕ್ತರನ್ನೆತ್ತಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನೇನು ಅರಿಯದವನೆಂದುಕೊಂಡೆಯ? ಪಾಂಡವರೆಂದರೆ ನಿನಗದೆಷ್ಟು ಮಮಕಾರ, ಅದರಲ್ಲಿಯೂ ಈ ನಿನ್ನ ಪ್ರಾಣ ಮಿತ್ರ ಅರ್ಜುನನೆಂದರೆ ಬಲು ಮಮತೆ. ಆದರೂ ಬಾಧಕವಿಲ್ಲ ಕೃಷ್ಣ. ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಮುಂಬರುವ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಯಾರ ಪಕ್ಷವಾಗಿಯೂ ಆಯುಧಗಳು ಹಿಡಿದು ಯುದ್ಧ ಮಾಡುವುದಿಲ್ಲವೆಂದು ವಾಚನ ಕೊಟ್ಟಿರುವೆ. ವಾಚನ ಭ್ರಷ್ಟನಾದಿಯೇ ಎಚ್ಚರ. ಬಾವ, ಆಡಿದ ಮಾತನ್ನು ಕೊಟ್ಟ ವಚನವನ್ನು ಎಂದಾದರೂ ಮರೆಯುವುದುಂಟೆ ಬಾವ? ಅದರಲ್ಲೂ ನಿನ್ನ ವಿಚಾರದಲ್ಲಿ. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ, ಬಹಳ ಸಂಚು ಫಲಿಸಿದೆಂದು ಹಿಗ್ಗಬೇಡ. ಮುಂದೆ ಸಂಧಿಸೋಣ. ಎಲ್ಲಿ ಬಾವ? ಭೀಕರ ಸಮರಾಂಗಣದಲ್ಲಿ. ನಡೆ ಬಾವ. ಮಾಡಿದೆ ಸ್ವಾಸ್ಥ್ಯದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ ಪರಮಾತ್ಮ. ಆ ಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ದುರ್ಯೋಧನನು. ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ
ಜಯವ ಭಯವಿಲ್ಲಯ ದಯದಿ ಹೊಂದುವೆ ನಾ ಜಯವ ಭಯವಿಲ್ಲವೇ ದಯದಿ ಮುರಹರಿ ನಿನ್ನಯ ಒಲುಮೆಯ ಬರಲಿ ಪಾರ್ಥ ಮುರಹರಿ ನಿನ್ನಯ ಒಲುಮೆಯ ಬರಲಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ಕರದಳು ಗಾಂಡಿ ಹಿಡಿದಿದೆಯೋ ದುಡದಿ ಪರಮಾತ್ಮ ಕರದಳು ಗಾಂಡಿ ಹಿಡಿದಿದೆಯೋ ದುಡದಿ ಎದೆಗಡದಿರು ಜೋಗೆ ಕಡುದಿರ ನೀನೆನಿಸಿ ಪಾರ್ಥ ಪರಮಾತ್ಮ ಎದೆಗಡದಿರು ಜೋಗೆ ಕಡುದಿರ ನೀನೆನಿಸಿ ಕಾತುರ ವೇದಕ್ಕೆ ವಿಜಯ ವಿಜಯ ಕಾತುರ ವೇದಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ ಪಾರ್ಥ ವಿಜಯಕ್ಕೆ ಕಾರಣ ಕತ್ತಲು ನೀನೆ ವಿಜಯಕ್ಕೆ ಕಾರಣ ಕತ್ತಲು ನೀನೆ ವಿಜಯಕ್ಕೆ ಕಾರಣ ಕತ್ತಲು ನೀನೆ ಪಾರ್ಥ ಪರಮಾತ್ಮ ವಿಜಯಕ್ಕೆ ಕಾರಣ ಕತ್ತಲು ನೀನೆ ಸಾಹಸ ನಿನ್ನದು ಸಾಧಿಸುವನಾರು ಸಾಹಸ ನಿನ್ನದು ಸಾಧಿಸುವನಾರು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥನನ್ನ ಇತವ ಸದಗವು ನಾವಯಸಿ ಪಾರ್ಥನನ್ನ ಇತವ ಸದಗವು ನಾವಯಸಿ ಅನವರತವು ನಿನ್ನ ಬಿಡದಲೆ ಪೊರವೆ ಪಾರ್ಥ ವಾಸುದೇವ ಅನವರತವು ನಿನ್ನ ಬಿಡದಲೆ ಪೊರವೆ ಅನದನು ಮಾನವ ಪರಮಾತ್ಮ ಮನದನು ಮಾನವ ಬಿಡು ಬಿಡು ಬಯಸಕ ಮನದನು ಮಾನವ ಬಿಡು ಬಿಡು ಬಯಸಕ ಮನದನು ಮಾನವ ಬಿಡು ಬಿಡು ಪ್ರಿಯಸಕ ಸಾಹಸ ಸಾಧಿಸು ಕಾರ್ಯವ ಭಯವೇ
ಪರಮಾತ್ಮ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿನ್ನ ವರದ ಅಸ್ತ್ರಗಳು ನನ್ನ ರಥ ರಜ್ಜುಗಳು ಹಿಡಿಯಲಿ. ಆಗ ನಾನು ನೋಡುವೆ, ಜನರು ನೋಡುವರು. ಹೆಚ್ಚಾಗಿ ಕೃಷ್ಣ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದು. ನೀತಿಯ ಪಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಶಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಾಪನೆ ಆಗುವುದನ್ನು. ಅರ್ಥ ಧನ್ಯನಾದೆನ ಹರಿಯೇ ಧನ್ಯನಾದೆನ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಮಣ್ಣನಾದೆನಿಂದು ತಮ್ಮ ತವ ಚರಣವ ಬಾಲವೇ ಪರಮಾತ್ಮ. ಮಣ್ಣನಾದೆನಿಂದು ತಮ್ಮ ತವ ಚರಣವ ಬಾಲವೇ ಧನ್ಯನಾದೆನ ಹರಿಯೇ ಧನ್ಯನಾದೆನ. ಅರ್ಜುನ ಪರಮಾತ್ಮ, ಪರಿಪರಿಯ ಪರಿಭವದಿಂದ ಧರೆಯೊಳು ಒಂದೇ ವಯ್ಯಾನ. ಪರಮಾತ್ಮ, ಅರ್ಥ ಪರಿಪರಿಯ ಪರಿಭವದಿಂದ ಧರೆಯೊಳು ಒಂದೇ ವಯ್ಯಾನ. ಪರಿಹರಿಸೋ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವನ ಇಡುವೆ. ಪರಿಹರಿಸೋ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವನ ಇಡುವೆ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಪರಮಾತ್ಮ, ಅರ್ಥ ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವ ನಾವು. ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವ ನಾವು. ಆದವರು ನೀ ನನ್ನ ಬಲಿದು ಭಾರತೀಯ ಭಾರವ ವಹಿಸಿದಯ. ಅರ್ಥ ಆದವನ ನೀ ನನ್ನ ಬಲಿದು ಭಾರತೀಯ ಭಾರವ ವಹಿಸಿದಯ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಇಂದು ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಕೃಷ್ಣನು ನನ್ನ ಪಕ್ಷವನ್ನು ವಹಿಸದ್ದೇ ಹೋದರು ಮದ್ದಾನೆ ಬಲವುಳ್ಳ ಬಲರಾಮದೇವ ಸಹಿತ 12 ಅಕ್ಷೋಹಿಣಿ ಸೈನ್ಯವೇ ನನ್ನ ಕೈವಶ. ಎಲಗೆಲವೋ ದ್ವಿತೀಯ ಪಾಂಡವ, ಉಕ್ಕಿ ಬರುತ್ತಿರುವ ಭೀಕರ ಸಂಗ್ರಾಮದಲ್ಲಿ ನನ್ನ ನೆಚ್ಚಿನ ಗದೆಯಿಂದ ನಿನ್ನ ಒಡಲನ್ನು ಸೀಳಲು ನನ್ನ ಉಕ್ಕಿನ ಬಾಹುಗಳು ಹಿಗ್ಗಿ ಹಿಗ್ಗಿ ಕುಣಿಯುತ್ತಿವೆ. ಅಖಂಡ ಸಾಮ್ರಾಜ್ಯ ನನ್ನ ಸೊತ್ತು. ಹಸ್ತಿನಾವತಿಯ ರತ್ನ ಖಚಿತವಾದ ಸಿಂಹಾಸನ ಸದಾ ನನ್ನ ಅಧೀನದಲ್ಲಿಯೇ ಇರಬೇಕು. ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕಂಗೊಳಿಸಿರುವ ಆ ಮಣಿಮುಕುಟ ಸದಾ ನನ್ನ ಮಸ್ತಕದಲ್ಲಿಯೇ ರಾರಾಜಿಸುತ್ತಿರಬೇಕು. ಇದಕ್ಕೆ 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 ಅಡ್ಡಿ ಬಂದ ಆ ಪಾಂಡವರನ್ನು ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವ
ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದರ ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಆ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಅದನ್ನು ಸೀಳಿ ಬಿಡುವ ಎನ್ನ ತಮ್ಮನು ಮಾತರಸಿದ ಆರಿಸುವ ವೀರಕರ್ಣನು. ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನು ಮಾತರಸಿದ ಆರಿಸುವ ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಆತ ಭೀಷ್ಮ ಚಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸಂಜಮೋದಿ ಸಮರ ವೀರರು. ಸದಾ ಭೀಷ್ಮ ಚಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸಂಜಮೋದಿ ಸಮರ ವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಧರ್ಮಕ್ಷೇತ್ರ. ಇದು ಕುರುಕ್ಷೇತ್ರ. ಹಾಗಾದ್ರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲು ಹೇಳಿಲ್ಲವೇ ಯುದ್ಧವೆಂದರೆ ಈ ನಿಮ್ಮ ಹೃದಯವನ್ನು ಅಲಿಯುವುದೆಂದು. ಮನದಲ್ಲಿ ಆಸೆಯ ನೀ ತಂದೆಯ, ಮನದಲ್ಲಿ ಆಸೆಯ ನೀ ತಂದೆಯ, ಮುರಳಿಯ ಗಾನಕ್ಕೆ ಮನಸೋದೆಯ.
ಕೆಲವೊಮ್ಮೆ ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ಸೃಷ್ಟಿಯಲ್ಲಿ ಎಲ್ಲಿಯೂ ಆಗದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೌಹಿಣಿ ಸೈನ್ಯ ಬಲ, ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೌಹಿಣಿ ಸೈನ್ಯ. ಈ ಯುದ್ಧವು ಮುಗಿದ ಮೇಲೆ ಮಾನವ ರಾಶಿಯಲ್ಲಿ ಎಷ್ಟು ಜನರು ಜೀವಂತವಾಗಿ ಉಳಿಯುವರೋ? ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಮಾನವ ಲೋಕವನ್ನು ಪ್ರಳಯ ವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪು ಕೊಡಲಿಕ್ಕೆ, ಶಾಂತಿ ಸಂಧಾನಕ್ಕೆ ತಾವು ಮತ್ತೊಂದು ಸಾರಿ ಪ್ರಯತ್ನಿಸಬಾರದೆ? ಪ್ರೇಮ ಮೂರ್ತಿ ವಂದನಂ ನಾಮವೆಂದು ವಿಫಲ ವಾರ್ತೆ. ನಾಮವೆಂದು ವಿಫಲ ವಾರ್ತೆ. ಸಮರದಿಂದ ಪ್ರಾಣ ಸರ್ವಹಾರಿಣಿ ಸರ್ವಹಾರಿಣಿ ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡ ಬಿಂದು ನರಗಿ ಅಪಹಾರಿಣಿ ಕಾಂದೆ ಅಪಹಾರಿಣಿ ಕಾಂದೆ ಅಪಹಾರಿಣಿ ಕಾಂದೆ ಅಪಹಾರಿಣಿ. ಕವುದೈದಿಯ ನಿಧಾನ ರಾಜ್ಯ ಸ್ಥಾಪನೆಗೆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯೋದ್ಧವೇ ಒದಗಿ. ರಾಜ್ಯ ಸ್ಥಾಪನೆಗೆ ಧರ್ಮಯೋದ್ಧವೇ ಒದಗಿ. ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾಂದೆ ಧನ್ಯವಾದುದೇ. ಭಯವಿದೇಕೆ ಶಾಂತೆ ಕಾಂದೆ ಪ್ರೇಮ ಪೂಜಿತೆ ಕಾಂದೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ. ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರಿಯತಮೆ. ಪುರಾತನ ಅಳಿವೆ, ನೂತನ ಆವಿಷ್ಕಾರ, ಯುದ್ಧವಿಂದು ಅವಶ್ಯಕ. ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು.
ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಿಕಾಷ್ಠೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಪೃಥ್ವಿಯ ಕಲಸವನ್ನು ತೋಯಿಸಿ ಕುರುಕ್ಷೇತ್ರದ ಒಂದೊಂದು ಧೂಳಿಯ ರಕ್ತ ಕಣವನ್ನು ರಕ್ತರಸದಿಂದ ತೋಯಿಸಿ ವೀರ ರಕ್ತದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವನ್ನು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು. ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ಆ ದೃಷ್ಟಿ ಮಾತ್ರದಿಂದ ಜಡ ಜಗತ್ತಿನೆಲ್ಲ ಜೀವಂತವಾಗಿ ಮಾಡಬಲ್ಲಿ ನೀವು. ಅದನ್ನು ಇದು ರಕ್ತಪಾತದ ಅವಶ್ಯಕತೆ ಬೇಕೆ ಪ್ರಭು? ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ವಿಷಸ್ಪರ್ಶದಿಂದ ಮೃತ್ಯುವಿನಿಂದ ರಕ್ಷಿಸಬೇಕಾದ ವಿಷಸ್ಪರ್ಶದಿಂದ ಆವಯವನ್ನು ಚೇಸುವ ಹೊರತಾಗಿ ಮತ್ತಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕ್ಕೀಗ ಇಂತಹ ಅವ್ಯವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮುಖರಾದ ಕ್ಷತ್ರಿಯ ನರನಾಡಿಗಳಲ್ಲಿ ರಕ್ತಾದಿಚ್ಛವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ರಕ್ತಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತಾಗಿ ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರಿಯತಮೆ. ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸಲು ತಾವು ಮತ್ತೊಂದು ಸಾರಿ ಪ್ರಯತ್ನಿಸಿ ಈ ಘೋರ ಹತ್ಯಾಕಾಂಡ ನಿಲ್ಲಲಿ. ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿಯಾಗಿ ಪ್ರಯತ್ನಿಸುವೆನು. ಅದಕ್ಕಾಗಿ ಈ ದಿನವೇ ನಾನು ಹಸ್ತಿನಾವತಿಗೆ ತೆರಳುವೆನು. ಕುಸುಮನಯನೆ ನೀನಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನೆ ನೀನಾ, ಕುಸುಮನಯನೆ ನೀನಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನೆ ನೀನಾ, ನಸನಗೆ ಮನ ಕಾಣದ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ಮಂದರಗಿರಿದರ ನರಸಿದಯಾಮಯೇ, ಮಂದರಗಿರಿದರ ನರಸಿದಯಾಮಯ, ಸಿಂಧು ಜಗತಿ ಕಮಲೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ಜಗತಿ ಕಮಲೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮರ್ಮ
ಮನ ಮಂದಿರದಳು ನೆಲಸಿ ಪ್ರಣಯಾನಂದದ ಕವಿರಸ ಬೀರುವ ರುಕ್ಮಿಣಿ ಮನ ಮಂದಿರದಳು ನೆಲಸಿ ಪ್ರಣಯಾನಂದದ ಕವಿರಸ ಬೀರುವ ಚೆಲುವಿನ ತಾರೆಯ ಒಲವನ್ನು ತೋರುವೆ ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ತೋರೆಯ ಮೆಲುಕು ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ತೋರೆಯ ಮೆಲುಕು ನೀಲಾಂಬರಿ ನಯನ ಮನೋಹರಿಯ ಸುಂದರವನಿಗೆ ನಯನ